केरळ राज्यदल्ली मंकी पॉक्स कायिले कंडुबंद हिन्नेलेयल्ली मंगळूरिनल्ली हेच्चिन निगा वहिसलागिद्दु मुन्नेच्चरिका क्रमवागि वेल्लाक् आस्पत्रेयल्ली मंकी पॉक्स सोंकितर चिकित्सेगागि 10 हासिगेगळ प्रत्येक वार्डन्न कादिरिसलागिदे इतेच्चेगे विदेशदिंद मंगळूरु विमान निल्दाणक्के आगमिसिद केरळ मूलद युवकनिगे मंकी पॉक्स लक्षणगळु कंडुबंदिद्दु युवक स्वतः मंगळूरिनिंद नेरवागि केरळद कण्णूरिन परिहार मेडिकल कालेजिगे तेरळि दाखलागि चिकित्से पडेयुत्ता इद्दाने मंगळूरु विमान निल्दाणदल्लि विदेशदिंद आगमिसुव एल्ला प्रयाणिकरन्न तपासणेगे ओळपडिसलागुत्ता इदे अवरल्लि ज्वरद लक्षणगळु कंडुबंद्रे विशेष निगा वहिसलागुत्ता इदे शंकित प्रकरणगळ गंटलु द्रव माधुरिगळन्न संग्रहिसि पूनाद नेशनल इंस्टिट्यूट आफ् वैरालजी अथवा बेंगळूरिन एनआईवी संस्थेगे कळुहिसलु निर्धरिसलागिदे मंकी पॉक्स कुरितंते दक्षिण कन्नड जिल्लेय प्रभार जिल्ला आरोग्याधिकारी डॉक्टर राजेश अवरु नम्म कुड्ल वाहिनिगे माहिति नीडि दक्षिण कन्नड जिल्लेयल्लि इदुवरेगे यारल्लू मंकी पॉक्स लक्षणगळु कंडुबंदिल्ल आदरे मुन्नेच्चरिका क्रमवागि मंगळूरु विमान निल्दाणदल्लि तपासणेगे व्यवस्थे माडलागिदे ಈ ರೋಗದ ಲಕ್ಷಣಗಳ ಕುರಿತಾಗಿ ಜಿಲ್ಲೆಯ ಎಲ್ಲಾ ವೈದ್ಯಾಧಿಕಾರಿಗಳಿಗೆ ತಿಳುವಳಿಕೆ ಹಾಗೂ ನಿಯಂತ್ರಣ ಕ್ರಮಗಳ ಬಗ್ಗೆ ಮಾಹಿತಿ ನೀಡಲಾಗಿದೆ ಸರ್ಕಾರಿ ವೆಲ್ಲಾಕ್ ಆಸ್ಪತ್ರೆಯಲ್ಲಿ ಪ್ರತ್ಯೇಕ ವಾರ್ಡ್ ಕೂಡ ರೂಪಿಸಲಾಗಿದ್ದು ನಿಗಾ ವಹಿಸಲಾಗಿದೆ ಅಂತ ತಿಳಿಸಿದ್ದಾರೆ ಕಣ್ಣೂರಿನ ಪರಿಹಾರ ಮೆಡಿಕಲ್ ಕಾಲೇಜಿಗೆ ತೆರಳಿ ದಾಖಲಾಗಿ ಚಿಕಿತ್ಸೆ ಪಡೆಯತಾ ಇರುವಂತಹ ಕೇರಳ ಮೂಲದ ಯುವಕನ ಗಂಟಲ ದ್ರವ ಮಾದರಿಗಳನ್ನು ಪರೀಕ್ಷೆಗೆ ಕಳುಹಿಸಲಾಗಿದ್ದು ವರದಿ ಬಂದ ಬಳಿಕ ಅದರ ಖಚಿತತೆ ಗೊತ್ತಾಗಲಿದೆ ಕೇರಳದಲ್ಲಿ ಮೊದಲ ಮಂಕಿ ಪಾಕ್ಸ್ ಪ್ರಕರಣ ಜುಲೈ 12 ರಂದು ವರದಿಯಾಗಿತ್ತು ಪಾಕ್ಸ್ ಈ ಕಾಯಿಲೆ ವೈರಲ್ ಕಾಯಿಲೆ ಬಗ್ಗೆ ಹೇಳುವುದಾದರೆ ನಾವು ಈಗಾಗಲೇ ಒಂದು ತಿಂಗಳ ಹಿಂದೆ ಇದು ಯಾವಾಗ ಜಾಗತಿಕ ಮಟ್ಟದಲ್ಲಿ ಕನ್ಫರ್ಮ್ ಆಯಿತು ಕೇಸ್ ಆವಾಗಿಂದಲೂ ನಮ್ಮ ಜಿಲ್ಲೆಯಲ್ಲಿ ಮುಖ್ಯವಾಗಿ ಏರ್ಪೋರ್ಟ್ ಅಲ್ಲಿ ಸ್ಕ್ರೀನಿಂಗ್ ವ್ಯವಸ್ಥೆನ ಮಾಡಿದ್ದೇವೆ ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಯಾವುದೇ ರೋಗ ಲಕ್ಷಣಗಳು ಇದ್ದರೆ ನಮ್ಮ ಜಿಲ್ಲಾ ಆರೋಗ್ಯ ಇಲಾಖೆಗೆ ತಿಳಿಸಬೇಕು ಅಂತ ಹೇಳಿ ಇನ್ಸ್ಟ್ರಕ್ಷನ್ಸ್ ಗಳನ್ನು ಕೊಟ್ಟಿದ್ದೇವೆ ಮತ್ತು ಅದಕ್ಕೆ ಸಂಬಂಧಿತ ಹಾಗೆ ಸಸ್ಪೆಕ್ಟೆಡ್ ಕೇಸಸ್ ಇದ್ದರೆ ಆ ವ್ಯಕ್ತಿಯ ಸ್ಯಾಂಪಲ್ಸ್ ಗಳನ್ನು ನಮ್ಮ ವೈರಾಲಜಿ ಯೂನಿಟ್ ಇದೆ ಎನ್ಐವಿ ಬೆಂಗಳೂರು ಇದೆ ಅಥವಾ ಎನ್ಐವಿ ಪುಣೆ ಇಲ್ಲಿಗೆ ಕಳಿಸಿಕೊಡುವ ವ್ಯವಸ್ಥೆ ಕೂಡ ನಮ್ಮಲ್ಲಿದೆ ಆದರೆ ಇದುವರೆಗೆ ಕೂಡ ಯಾವುದೇ ಸಸ್ಪೆಕ್ಟೆಡ್ ಕೇಸಸ್ ನಮಗೆ ರಿಪೋರ್ಟ್ ಆಗಿಲ್ಲ ಬಟ್ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಜಿಲ್ಲಾ ವೆಲ್ಲಾಕ್ ಆಸ್ಪತ್ರೆಯಲ್ಲಿ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಐಸೋಲೇಷನ್ ವಾರ್ಡ್ ಅನ್ನು ಕೂಡ ನಾವು ಎಸ್ಟಾಬ್ಲಿಷ್ ಮಾಡಿದ್ದೇವೆ ಸೊ ನಮ್ಮ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜಿಲ್ಲಾ ಸರ್ವೇಕ್ಷಣಾಧಿಕಾರಿ ಅವರ ನೇತೃತ್ವದಲ್ಲಿ ನಮ್ಮ ಜಿಲ್ಲೆಯ ಎಲ್ಲಾ ವೈದ್ಯಾಧಿಕಾರಿಗಳಿಗೆ ಇದರ ಬಗ್ಗೆ ಮಂಕಿ ಪಾಕ್ಸ್ ಹೇಗೆ ಬರ್ತದೆ ಹೇಗೆ ಹರಡುತ್ತದೆ ಮತ್ತೆ ಏನು ಮಾಡಬೇಕು ಅನ್ನೋ ವಿಚಾರಗಳನ್ನು ಟ್ರೈನಿಂಗ್ ಮೂಲಕ ನಾವು ತಿಳಿಸಿ ಕೊಟ್ಟಿದ್ದೇವೆ ಮತ್ತು ಸಸ್ಪೆಕ್ಟೆಡ್ ಕೇಸಸ್ ಇದ್ದರೆ ಇಮಿಡಿಯೇಟ್ ಆಗಿ ನಮಗೆ ರಿಪೋರ್ಟ್ ಮಾಡಲಿಕ್ಕೆ ಕೂಡ ನಾವು ಹೇಳಿದ್ದೇವೆ ಸೊ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಕೂಡ ನಾವು ಮಂಕಿ ಪಾಕ್ಸ್ ಹಿತದೃಷ್ಟಿ ನಮ್ಮ ಜಿಲ್ಲೆಗೆ ಬರದ ಹಾಗೆ ಮತ್ತು ಬಂದರೂ ಕೂಡ ಒಬ್ಬರಿಂದ ಒಬ್ಬರಿಗೆ ಹರಡದ ಹಾಗೆ ನಾವು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಂಡಿದ್ದೇವೆ